श्री गुरुभ्यो नमः। हरिः ओम्। वन्दे वन्द्यं इति भवमहेन्द्रादिवृन्दारकेन्द्रैः व्यक्तं व्याप्तं स्वगुणगणतो देशतः कालतश्च धूताबद्धं सुखचितिमयैर्मङ्गलैर्युक्तमङ्गैः सानाथ्यन्नो विदधदधिकं ब्रह्मनारायणाख्यम् भूषारत्नं भुवनवलयस्याखिलाश्चर्यरत्नं लीलारत्नं जलधिदुहितुर्देवतामौलिरत्नं चिन्तारत्नं जगति भजतां सत्सरोजद्युरत्नं कौसल्यायालसतु मम हृन्मण्डले पुत्ररत्नम् आपादमौलिपर्यन्तं गुरूणामाकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। नारायणं सुरगुरुं जगदेकनाथं भक्तप्रियं सकललोकनमस्कृतं च त्रैगुण्यवर्जितमजं विभुमाद्यमीशं वन्दे भवघ्नमरासुरसिद्धवन्द्यम्। नारायणाय परिपूर्णगुणार्णवाय विश्वोदयस्थितिलयो नियतिप्रदाय ज्ञानप्रदाय विबुधासुरसौख्यदुःखसत्कारणाय वितताय नमो नमस्ते। नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुदीरयेत्। अथाखिलानां पृथिवीपतीनां आचार्यमग्र्यं रथिनां सुविद्यं रामस्य विश्वाधिपते सुशिष्यं चक्रे च मूपं धृतराष्ट्रपुत्रः। हत्तु दिवस पांडवरिगे भीष्मरु सेनाधिपतिगळागिद्दरु। ದೃಷ್ಟದ್ಯುಮ್ನ ಸೇನಾಧಿಪತಿಯಾಗಿದ್ದ ಭೀಷ್ಮರು ಕೌರವರಿಗೆ ಸೇನಾಧಿಪತಿಯಾಗಿದ್ದರು. ಹತ್ತನೇ ದಿವಸ ಭೀಷ್ಮರ ಪತನವಾಗ್ತದೆ. ಅರ್ಜುನ ಶಿಖಂಡಿಯನ್ನು ಎದುರಿಗೆ ನಿಲ್ಲಿಸಿ ಯುದ್ಧ ಮಾಡಿದ, ಭೀಷ್ಮರ ಪತನವಾಯಿತು. ಆಮೇಲೆ ಭೀಷ್ಮರು ದುರ್ಯೋಧನನಿಗೆ ಉಪದೇಶ ಮಾಡಿದರು, ಪಾಂಡವರು ದೇವತೆಗಳು ಅವರನ್ನು ಎದುರು ಹಾಕ್ಕೊಳ್ಬೇಡ, ಅವರಿಗೆ ಕೊಡೋದು ಕೊಟ್ಟುಬಿಡು ಅಂತ. ಅರ್ಜುನನ ಅಸ್ತ್ರಜ್ಞಾನವನ್ನು ಅವನ ದಿವ್ಯವಾದ ಪ್ರತಿಭೆಯನ್ನು ಪ್ರತ್ಯಕ್ಷ ತೋರಿಸಿದರು. ನೀರು ಬೇಕು ಅಂತ ಹೇಳಿದಾಗ, ಭೀಷ್ಮರು ಕೇಳಿದಾಗ ಅರ್ಜುನ ಯಾವ ರೀತಿ ನೀರು ಸೃಷ್ಟಿ ಮಾಡಿ ಕೊಟ್ಟ ಅನ್ನೋದನ್ನು ತೋರಿಸಿದರು. ಆದರೂ ದುರ್ಯೋಧನ ಭೀಷ್ಮರ ಮಾತು ಕೇಳಲಿಲ್ಲ. ಭೀಷ್ಮರು ಶರತಲ್ಪದಲ್ಲಿ ಉತ್ತರಾಯಣವನ್ನು ನಿರೀಕ್ಷೆ ಮಾಡ್ತಾ ಅಲ್ಲಿ ಶರಮಂಚದಲ್ಲೇ ಬಿದ್ದಿದ್ದಾರೆ, ಮಲಗಿದ್ದಾರೆ. ಆಮೇಲೆ ದುರ್ಯೋಧನ 11ನೇ ದಿವಸ ದ್ರೋಣಾಚಾರ್ಯರನ್ನು ದುರ್ಯೋಧನ ಸೇನಾಧಿಪತಿಗಳನ್ನಾಗಿ ಮಾಡ್ತಾನೆ. 10 ದಿವಸ ದುರ್ಯೋಧನನಿಗೆ ಸೇನಾಧಿಪತಿಗಳು ಭೀಷ್ಮರಾಗಿದ್ದರು. ಮರುದಿವಸದಿಂದ ದ್ರೋಣಾಚಾರ್ಯರು ಸೇನಾಧಿಪತಿಗಳು, ಪರಶುರಾಮದೇವರ ಶಿಷ್ಯರವರು. ಅವರು ಸೇನಾಧಿಪತಿಗಳಾದಾಗ ಕರ್ಣನು ಕೂಡ ರಣರಂಗ ಪ್ರವೇಶ ಮಾಡಿದ. ಭೀಷ್ಮರು ತನ್ನನ್ನು ಅರ್ಧರಥ ಅಂತ ಬೈದಿದ್ರು ಅನ್ನೋ ಕಾರಣಕ್ಕೆ ಬಿಟ್ಟಿದ್ದ ಕರ್ಣ, ಯುದ್ಧದಿಂದ ದೂರ ಇದ್ದ. ಭೀಷ್ಮರು ಇರೋ ತನಕ ನಾನು ಯುದ್ಧ ಮಾಡೋದಿಲ್ಲ ಅಂದಿದ್ದ. ಭೀಷ್ಮರ ಪತನವಾದ ಮೇಲೆ ಅವರ ಅನುಮತಿಯನ್ನು ಕೇಳಿ ಯುದ್ಧಕ್ಕೆ ಬಂದ ಕರ್ಣನು. ಅವತ್ತಿನ ದಿವಸ ಸೇನಾಧಿಪತಿಗಳಾಗಿ ಇವನು ದ್ರೋಣಾಚಾರ್ಯರು ದುರ್ಯೋಧನನ ಮುಂದೆ ಪ್ರತಿಜ್ಞೆ ಮಾಡಿದರು. ಅವನಿಗೆ ಬೇಕಾದದ್ದು ಅದೇ ಇತ್ತು, ಜೀವಂತವಾಗಿ ಯುಧಿಷ್ಠಿರನನ್ನು ಸೆರೆ ಹಿಡಿದು ತರಬೇಕು, ಕೊಂದ್ರೆ ತನಗೇನು ರಾಜ್ಯ ಸಿಗೋದಿಲ್ಲ. ಕೃಷ್ಣ ತನ್ನ ನೀತಿಯಿಂದ ಕುಂತಿಗೋ ದ್ರೌಪದಿಗೋ ಕೊಟ್ಟು ಬಿಡ್ತಾನೆ. ಆದ್ದರಿಂದ ಯುಧಿಷ್ಠಿರನನ್ನು ಜೀವಂತ ಸೆರೆ ಹಿಡಿದು ತರಬೇಕು,
ಮತ್ತೆ ಅವನನ್ನು ಜೂಜಾಟದಲ್ಲಿ ಸೋಲಿಸಿ ಮತ್ತೆ ಕಾಡಿಗೆ ಕಳಿಸ್ಬೇಕು. ಅದಕ್ಕಾಗಿ ದ್ರೋಣಾಚಾರ್ಯರಲ್ಲಿ ಕೇಳ್ಕೊಳ್ತಾನೆ ದುರ್ಯೋಧನ. ದ್ರೋಣಾಚಾರ್ಯರು ಪ್ರತಿಜ್ಞೆ ಮಾಡಿದರು, ಆಯಿತು ನಾನು ಯುಧಿಷ್ಠಿರನನ್ನು ಸೆರೆ ಹಿಡಿದು ತರ್ತೇನೆ ಅಂತ ಪ್ರತಿಜ್ಞೆ ಮಾಡಿದರು. ಯುದ್ಧಕ್ಕೆ ಹೊರಟರು. 11ನೇ ದಿವಸ ಪಾಂಡವರು ಕೂಡ ಅವರನ್ನು ಎದುರಿಸಲಿಕ್ಕೆ ಬಂದರು. ಅವತ್ತಿನ ದಿವಸ ವಿಶೇಷ ಅಂತಂದರೆ ಬೇಕಾದಷ್ಟು ಯುದ್ಧಗಳು ಆಯಿತು, ನಾನಾ ಪ್ರಕಾರದ ಯುದ್ಧ ಆಯಿತು. ವಿಶೇಷ ಅಂತಂದರೆ ಏನು ಮಾಡಿದರೂ ದ್ರೋಣಾಚಾರ್ಯರಿಗೆ ಯುಧಿಷ್ಠಿರನನ್ನು ಸೆರೆ ಹಿಡಿಲಿಕ್ಕೆ ಆಗಲಿಲ್ಲ. ಅರ್ಜುನ ಇವರೆಲ್ಲ ಸೇರಿ ಅವರನ್ನು ತಡೆದರು, ದ್ರೋಣಾಚಾರ್ಯರನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ದ್ರೋಣಾಚಾರ್ಯರಿಗೆ ಏನೂ ಮಾಡಲಿಕ್ಕಾಗಲಿಲ್ಲ. ಭೀಮ, ಅರ್ಜುನ ಇವರೆಲ್ಲ ಕೌರವರ ಸೈನ್ಯವನ್ನು ಬಡಿದು ಓಡಿಸ್ತಾ ಇದ್ದಾರೆ. ಭೀಮಾರ್ಜುನ ಬಾಣಭಗ್ನಾಂ, ಭೀಮಾರ್ಜುನರ ಬಾಣದಿಂದ ಕೌರವರ ಸೈನ್ಯ ಎಲ್ಲ ಭಗ್ನವಾಗಿ ಹೋಯಿತು. ದ್ರೋಣಾಚಾರ್ಯರು ಬೇರೆ ಉಪಾಯ ಇಲ್ಲದೇನೆ ರಾತ್ರಿ ಆಗ್ಲಿಕ್ಕೆ ಶುರುವಾಯಿತು ಅಂತ ಹೇಳಿ ಸೈನ್ಯವನ್ನು ಉಪಸಂಹಾರ ಮಾಡಿ ಶಿಬಿರಕ್ಕೆ ಕರ್ಕೊಂಡು ಹೋದರು. ಅವತ್ತು ರಾತ್ರಿ ದುರ್ಯೋಧನ ದ್ರೋಣಾಚಾರ್ಯ ಹತ್ರ ಬಂದು ಕಟುವಾಗಿ ಆಕ್ಷೇಪ ಮಾಡ್ತಾನೆ, ನೀವು ಯುಧಿಷ್ಠಿರನನ್ನು ಸೆರೆ ಹಿಡಿದು ತರ್ತೇನೆ ಅಂತಂದಿದ್ರಿ, ಏನೂ ಮಾಡಲೇ ಇಲ್ಲಲ್ಲ ಇವತ್ತು ಅಂತ ಬಹಳ ಬೇಜಾರು ಮಾಡಿಕೊಂಡು ಕ್ರೂರವಾಗಿ ಮಾತಾಡ್ತಾನೆ ದ್ರೋಣಾಚಾರ್ಯರ ಹತ್ರ. ದ್ರೋಣಾಚಾರ್ಯರು ಇಷ್ಟು ಹೇಳಿದರು, ದುರ್ಯೋಧನ ಏನೂ ಮಾಡಲಿಕ್ಕಾಗೋದಿಲ್ಲ, ಅರ್ಜುನ ಆ ರೀತಿ ಪ್ರಬಲನಾಗಿದ್ದಾನೆ. ಅರ್ಜುನ ಏನಾದರೂ ಯುದ್ಧದಿಂದ ದೂರ ಹೋದರೆ ಆವಾಗ ನಾನು ಯುಧಿಷ್ಠಿರನನ್ನು ಹಿಡಿತೇನೆ, ಇಲ್ಲದೇ ಇದ್ದರೆ ಯುಧಿಷ್ಠಿರನನ್ನು ಹಿಡ್ಕೊಂಡು ಬರಲಿಕ್ಕೆ ಅರ್ಜುನ ಬಿಡೋದಿಲ್ಲ, ಅರ್ಜುನ ದೂರ ಹೋಗಬೇಕು, ಅಂಥ ಉಪಾಯ ಮಾಡು ಅಂತ. ಆಗ ದುರ್ಯೋಧನ ತ್ರಿಗರ್ತ ದೇಶದ ರಾಜ ಸುಶರ್ಮ ಅಂತಿದ್ದ, ಆ ಸುಶರ್ಮನನ್ನ ಕೇಳ್ಕೊಳ್ತಾನೆ. ಅವನ ಹತ್ರ ಮಹಾರಥರಾಗಿರ್ತಕ್ಕಂಥ ಸಂಸಪ್ತಕ ಗಣ ಅಂತ ಒಂದು ಗಣ ಇತ್ತು. ನೀವು ಬಂದು ಆ ಸುಶರ್ಮ ಬಂದು ತನ್ನ ಸೈನಿಕರ ಜೊತೆಗೆ ಅರ್ಜುನನನ್ನು ದೂರ ಎಳ್ಕೊಂಡು ಹೋಗಬೇಕು ಯುದ್ಧ ಮಾಡ್ತಾ. ಆವಾಗ ದ್ರೋಣಾಚಾರ್ಯರಿಗೆ ಯುಧಿಷ್ಠಿರನನ್ನು ಹಿಡಿಲಿಕ್ಕೆ ಆಗ್ತದೆ ಅಂತ ಕೇಳಿದಾಗ ಅವನು ಒಪ್ತಾನೆ. ಸುಶರ್ಮ ಒಪ್ಪಿದ, ಹಾಗೆ ಮಾಡ್ತೇನೆ ನಾನು ಅರ್ಜುನನ್ನು ದೂರಕ್ಕೆ ಎಳ್ಕೊಂಡು ಹೋಗ್ತೇನೆ ಅಂತ. ಮಾರನೇ ದಿವಸ ಅಂದರೆ 12ನೇ ದಿವಸದ ಯುದ್ಧದಲ್ಲಿ ಸಂಸಪ್ತಕರೆಲ್ಲ ಬಂದು ಅರ್ಜುನನ್ನ ಕರೆದರು, ಆಗ್ನೇಯ ದಿಕ್ಕಿಗೆ ಯುದ್ಧಕ್ಕೆ ಕರೆದರು. ಅಲ್ಲಿ ಬಾ ಯುದ್ಧಕ್ಕೆ ನಮ್ಮ ಜೊತೆಗೆ ಯುದ್ಧ ಮಾಡು ಬಾ ಅಂತ ಕರೆದರು. ಅರ್ಜುನ ಸಂಸಪ್ತಕರ ಜೊತೆಗೆ ಯುದ್ಧಕ್ಕೆ ಹೋದ. ಈ ಕಡೆ ಭೀಮನಿಗೂ ಭಗದತ್ತನಿಗೂ ಯುದ್ಧ ಆಗ್ತಾ ಇದೆ. ನರಕಾಸುರನ ಮಗ ಭಗದತ್ತ ಭೀಮನ ಜೊತೆಗೆ ಯುದ್ಧ. ಆವಾಗ ಕೃಷ್ಣ ಯೋಚನೆ ಮಾಡ್ತಾನೆ, ಭೀಮನ ಕೈಯಿಂದ ಚೆನ್ನಾಗಿ ಏಟು ತಿಂದು ಭಗದತ್ತ ತತ್ತರಿಸಿ ಹೋಗ್ತಾನೆ, ಆಗ ಬೇರೆ ಉಪಾಯ ಇಲ್ಲದೇನೆ ವೈಷ್ಣವಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆ ವೈಷ್ಣವಾಸ್ತ್ರ ಭೀಮನನ್ನ ಏನೂ ಮಾಡೋದಿಲ್ಲ, ಯಾಕೆ ಭೀಮನಿಗೆ ಅಷ್ಟು ಭೀಮನ ಮೇಲೆ ಅಷ್ಟು ಪರಮಾನುಗ್ರಹ, ಆ ವೈಷ್ಣವಾಸ್ತ್ರ ವ್ಯರ್ಥ ಆಗಬಾರ್ದು. ಅದಕ್ಕೋಸ್ಕರ ಕೃಷ್ಣ ಯೋಚನೆ ಮಾಡಿದ, ಈ ಅಸ್ತ್ರವನ್ನು ನಾನೇ ಸ್ವೀಕಾರ ಮಾಡಿಬಿಡ್ತೇನೆ, ನಾನೇ ಸ್ವೀಕಾರ ಮಾಡಬೇಕು, ಅದಕ್ಕೋಸ್ಕರ ಅರ್ಜುನನ ಜೊತೆಗೆ ನಾನು ಹೋಗ್ತೇನೆ ಹೋಗಬೇಕು ಅಂತ ಯೋಚನೆ ಮಾಡಿದ ಕೃಷ್ಣ.
ಇವನು ಸಾರಥಿ ಅರ್ಜುನನ ರಥ ಕರ್ಕೊಂಡು ಭಗದತ್ತನ ಜೊತೆಗೆ ಹೋದರೆ ಅವನು ವೈಷ್ಣವಾಸ್ತ್ರ ಪ್ರಯೋಗ ಮಾಡಿದಾಗ ಅದನ್ನು ಕೃಷ್ಣ ಧರಿಸಬಹುದು, ತಾನು ಅದನ್ನು ಸ್ವೀಕಾರ ಮಾಡಬಹುದು, ಅದು ವ್ಯರ್ಥ ಆಗುವುದಿಲ್ಲ. ಈ ರೀತಿ ವಿಚಾರ ಮಾಡಿ ಅರ್ಜುನನ ರಥವನ್ನು ಈ ಕಡೆ ತಿರುಗಿಸಿದ ಭಗದತ್ತನ ಕಡೆ. ಅಲ್ಲಿ ಸಂಸಪ್ತಕರ ಜೊತೆಗೆ ಅರ್ಜುನ ಯುದ್ಧ ಮಾಡ್ತಾ ಇದ್ದ. ಅವರ ಮೇಲೆ ತ್ವಾಷ್ಟ್ರಾಸ್ತ್ರ ಅಂತ ಒಂದು ಅಸ್ತ್ರ ಹಾಕಿದ ಅರ್ಜುನ. ಆ ತ್ವಾಷ್ಟ್ರ ಅಸ್ತ್ರ ಮಂತ್ರದಿಂದ ಒಂದು ಬಾಣ ಬಿಟ್ಟ. ಅದು ಮೋಹನಾಸ್ತ್ರ, ಸಂಮೋಹನಾಸ್ತ್ರ. ಎಲ್ಲರೂ ಮೋಹಗೊಂಡ್ರು. ಎಂಥ ಮೋಹ ಉಂಟಾಯಿತು ಅಂದರೆ ಯಾರಿಗೆ ಯಾರು ನೋಡಿದರೂ ಅರ್ಜುನನ ಹಾಗೆ ಕಾಣಿಸ್ಬೇಕು. ಪರಸ್ಪರ ತಾವೇ ಕೃಷ್ಣಾರ್ಜುನರ ಹಾಗೆ ಕಾಣಿಸ್ಬೇಕು, ಒಬ್ರಿಗೊಬ್ರು ಕೃಷ್ಣಾರ್ಜುನರಂತೆ ಕಾಣಿಸ್ಬೇಕು. ಆ ರೀತಿ ಸಂಮೋಹನಗೊಳಿಸಿಬಿಟ್ಟ. ಸಂಸಪ್ತಕರು ತಾವೇ ಪರಸ್ಪರ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದಾರೆ. ಇವನಿಗೆ ಅವನ ಅರ್ಜುನ, ಅವನಿಗೆ ಇವನ ಅರ್ಜುನ ಅಂತ ಕಾಣಬೇಕು. ಇವನಿಗೆ ಅವನ ಕೃಷ್ಣ, ಅವನಿಗೆ ಇವನ ಕೃಷ್ಣ, ಆ ರೀತಿ ಕಾಣಬೇಕು. ಅಂಥ ಮೋಹಗೊಳಿಸಿ ಅರ್ಜುನ ಈ ಕಡೆ ಬಂದ, ಭಗದತ್ತನ ಹತ್ರ ಯುದ್ಧಕ್ಕೆ ಬಂದ. ಆಗ ಭಗದತ್ತ ಭೀಮನನ್ನು ಬಿಟ್ಟು ಆನೆ ಮೇಲೆ ಕೂತ್ಕೊಂಡು ಅರ್ಜುನನ ಜೊತೆಗೆ ಯುದ್ಧ ಮಾಡಲಿಕ್ಕೆ ಬಂದ. ಆಗ ಅರ್ಜುನ, ಇವನು ಕೃಷ್ಣ ಸಾರಥ್ಯ ಮಾಡ್ತಾ ಅರ್ಜುನ ರಥವನ್ನು ತಿರುಗಿಸ್ತಾ ಇದ್ದಾನೆ, ಗರಗರ ತಿರುಗಿಸ್ತಾ ಇದ್ದಾನೆ. ಆನೆಗೆ ಆ ರೀತಿ ತಿರುಗಲಿಕ್ಕೆ ಆಗೋದಿಲ್ಲ. ಕೃಷ್ಣ ಮಾತ್ರ ತನ್ನ ಕೈ ಚಳಕದಿಂದ ರಥವನ್ನು ನಿಂತಲ್ಲೇ ಹೀಗೆ ತಿರುಗಿಸುವ ಹಾಗೆ ಮಾಡ್ತಿದ್ದಾನೆ. ಆನೆ ತಿರುಗಬೇಕಾದ್ರೆ ದೂರ ಹೋಗಿ ಸುತ್ತ ಹಾಕ್ಕೊಂಡು ಬರಬೇಕು, ಅಲ್ಲಿಂದಲ್ಲೇ ತಿರುಗಲಿಕ್ಕೆ ಆಗೋದಿಲ್ಲ ಆನೆಗೆ. ಹಾಗಾಗಿ ಆನೆಗೆ ಏನು ಮಾಡಲಿಕ್ಕೂ ಆಗಲಿಲ್ಲ. ಅರ್ಜುನ ರಥ ಆ ರೀತಿ ತಿರುಗಿತು. ಸುಪ್ರತೀಕ ಅಂತ ಆನೆ ಭಗದತ್ತಂದು ಆ ಆನೆಗೆ ಸಿಗದೇ ಇದ್ದ ಹಾಗೆ ಮಾಡಿಬಿಟ್ಟ. ಅರ್ಜುನ ಮತ್ತು ಭಗದತ್ತ ಬಹುಕಾಲ ಯುದ್ಧ ಮಾಡಿದರು. ಭಗದತ್ತ ಅವನು ತತ್ತರಿಸಿ ಹೋಗಿ ಕೊನೆಗೆ ಬೇರೆ ಉಪಾಯ ಇಲ್ಲದೆ ವೈಷ್ಣವಾಸ್ತ್ರವನ್ನು ಪ್ರಯೋಗ ಮಾಡಿದ. ವೈಷ್ಣವಾಸ್ತ್ರ ಪ್ರಯೋಗ ಮಾಡಿದಾಗ ಅದು ಕೃಷ್ಣನಿಗೆ ಗೊತ್ತಾಯಿತು, ಇವನು ವೈಷ್ಣವಾಸ್ತ್ರ ಬಿಟ್ಟಿದ್ದಾನೆ ಅಂತ ಗೊತ್ತಾಯಿತು. ಕೂಡಲೇ ಕೃಷ್ಣ ರಥದ ಹಗ್ಗ ಬಿಟ್ಟ. ಆ ಒಂದು ಒಂದು ಶೂಲವನ್ನು ಬಿಸಾಡಿದ್ದ ಅವನು. ವೈಷ್ಣವಾಸ್ತ್ರ ಅಂತ ಮಂತ್ರ, ಮಂತ್ರ ಅಭಿಮಂತ್ರಿಸಿ ಒಂದು ಶೂಲವನ್ನು ಬಿಸಾಡಿದ್ದ, ಒಂದು ಅಂಕುಶವನ್ನು. ಆ ಅಂಕುಶವನ್ನು ಹಿಡಿದು ಬಿಟ್ಟ ಕೃಷ್ಣ. ರಥದ ಹಗ್ಗ ಬಿಟ್ಟು ಅಂಕುಶ ಹಿಡಿದು ಕುತ್ತಿಗೆಗೆ ಹಾಕ್ಕೊಂಡ. ಅದು ವೈಜಯಂತಿ ಮಾಲೆ ಆಯಿತು. ಇದನ್ನು ನೋಡಿ ಅರ್ಜುನ ಕೇಳ್ತಾನೆ, ಏನಿದು ಕೃಷ್ಣ ಅಂತಂದ. ಆಗ ಕೃಷ್ಣ ಎಲ್ಲ ಹೇಳ್ತಾನೆ, ನಾನು ಇಡೀ ಜಗನ್ನಿವಾಸ, ನಾನು ಜಗತ್ತಿಗೆ ಒಡೆಯ, ನಾನು ಎಲ್ಲವನ್ನೂ ನಾನು ಧರಿಸೋದು, ಬರೇ ಅವನ ಅಂಕುಶ ಮಾತ್ರ ಅಲ್ಲ, ಎಲ್ಲವನ್ನೂ ಧರಿಸೋನು ನಾನೇ. ನನಗೆ ಸಮಾನರಿಲ್ಲ, ಉತ್ತಮರಿಲ್ಲ. ನಾನು ನಾಲ್ಕು ರೂಪ, ವಾಸುದೇವ ಸಂಕೃಷ್ಣ ಪ್ರದ್ಯುಮ್ನಾನಿರುದ್ಧ ನಾಲ್ಕು ರೂಪಗಳಿಂದ ಜಗತ್ತಿನ ಸೃಷ್ಟಿ ಸ್ಥಿತ್ಯಾದಿಗಳನ್ನು ಮಾಡತಕ್ಕಂಥವನು ನಾನು. ವಾಸುದೇವಾದಿ ಚತುರೂಪನಾಗಿದ್ದಾನೆ, ಆಗಿದ್ದೇನೆ. ನಾನೇ ಹಿಂದೆ ವರಾಹ ರೂಪ ತಾಳಿದ್ದೆ, ಆಗ ಭೂಮಿ ನನ್ನ ಹೆಂಡತಿಯಾಗಿದ್ಲು, ಅವಳಲ್ಲಿ ಹುಟ್ಟಿದವನು ನರಕಾಸುರ. ಆ ಭೂಮಿ ದೇವಿಯ ಪ್ರಾರ್ಥನೆ ಪ್ರಕಾರ ನಾನು ನರಕಾಸುರನಿಗೆ ವೈಷ್ಣವಾಸ್ತ್ರವನ್ನು ಕೊಟ್ಟಿದ್ದೆ, ಅವಧ್ಯ ಅಸ್ತ್ರ. ಆ ಅಸ್ತ್ರಕ್ಕೆ ಎಲ್ಲರೂ ಕೂಡ ಯಾರ ಮೇಲೆ ಹಾಕಿದರೂ ಕೂಡ ಅವರು ವಧೆ ಆಗಬೇಕು ಅಂಥ ಅಮೋಘವಾದ ಅಸ್ತ್ರವನ್ನು ಕೊಟ್ಟಿದ್ದೆ. ಆ ಇವನು ನರಕಾಸುರ ಅದನ್ನು ಭಗದತ್ತನಿಗೆ ಕೊಟ್ಟಿದ್ದ. ಭಗದತ್ತ ಈಗ ವೈಷ್ಣವಾಸ್ತ್ರವನ್ನು ಪ್ರಯೋಗ ಮಾಡಿದ, ಶೂಲದಲ್ಲಿ ಅಂಕುಶದಲ್ಲಿ ಅಭಿಮಂತ್ರಿಸಿ ಪ್ರಯೋಗ ಮಾಡಿದ. ಬೇರೆ ಯಾರಿಗೂ ಇದನ್ನು ಧರಿಸಲಿಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ನಾನಿದನ್ನು ವೈಜಯಂತಿ ಮಾಲೆಯಾಗಿ ಪರಿವರ್ತನೆ ಮಾಡಿ ನಾನು ಹಾಕ್ಕೊಂಡೆ ಅಂತ ಎಲ್ಲ ವಿಷಯವನ್ನು ಹೇಳ್ತಾನೆ. ಹೀಗೆ ಅರ್ಜುನ ಬದುಕುಳಿದ. ಇಲ್ಲದೇ ಇದ್ದರೆ ಆ ವೈಷ್ಣವಾಸ್ತ್ರಕ್ಕೆ ಅರ್ಜುನ ಸತ್ತೋಗ್ಬೇಕಾಗಿತ್ತು. ಕೃಷ್ಣ ಬದುಕಿಸಿದ ಮತ್ತು ಆ ವೈಷ್ಣವಾಸ್ತ್ರವನ್ನು ಅವನಲ್ಲಿ ಉಳಿಸಿದರೆ ಅದರಿಂದ ಹಾನಿ,
ಅದಕ್ಕೆ ತಾನೇ ಸ್ವೀಕಾರ ಮಾಡೋಣ ಅಂತ ಅರ್ಜುನನ ಕರ್ಕೊಂಡು ಬಂದು ಅರ್ಜುನನಿಂದ ಪ್ರಬಲವಾಗಿ ಯುದ್ಧ ಮಾಡಿಸಿ ಅವನಿಗೆ ಸುಸ್ತಾಗುವಂತೆ ಮಾಡಿ ಕೊನೆಗೆ ಅವನು ವೈಷ್ಣವಾಸ್ತ್ರ ಬಿಡೋ ಹಾಗೆ ಮಾಡಿ ಆ ವೈಷ್ಣವಾಸ್ತ್ರವನ್ನು ತಾನು ಧರಿಸಿಬಿಟ್ಟ. ಇದು 12ನೇ ದಿವಸ ನಡೆದಿರತಕ್ಕಂಥ ಒಂದು ವಿಶೇಷ. ಶ್ರೀಕೃಷ್ಣ ಅರ್ಜುನನನ್ನ ರಕ್ಷಣೆ ಮಾಡಿದ್ದು. ಆಮೇಲೆ ಆ ದಿವಸದ ಸೈನ್ಯ ಉಪಸಂಹಾರ ಆಯಿತು. ಭೀಮಾರ್ಜುನರು ಸೇರಿ ಚೆನ್ನಾಗಿ ಬಡಿದುಬಿಟ್ರು ಕೌರವರ ಸೈನಿಕರನ್ನ. ಆಗ ದ್ರೋಣಾಚಾರ್ಯರು ಸೈನ್ಯ ಉಪಸಂಹಾರ ಮಾಡ್ತಾರೆ. ದುರ್ಯೋಧನನ ಸೋದರ ಮಾವಂದರು ವೃಷಕ ಅಚಲ ಅವರೆಲ್ಲ ಸತ್ರು. ಕರ್ಣನ 3 ಮಂದಿ ಸೋದರರನ್ನ ಅರ್ಜುನ ಕೊಂದ. ಚಂದ್ರವರ್ಮ ಬೃಹತ್ ಛತ್ರ ಇವರನ್ನ ಧೃಷ್ಟದ್ಯುಮ್ನ ಕೊಲ್ತಾನೆ. ಸಾತ್ಯಕಿ ಕರ್ಣನನ್ನ ಸೋಲಿಸಿದ. ಇವೆಲ್ಲ ಆದದ್ರಿಂದ ಸೇನೋಪಸಂಹಾರ ಆಯಿತು. ಪಾರ್ಥೇ ಪ್ರಾಗ್ಜ್ಯೋತಿಷಿ ನಿಹತೇಥಾ ಗ್ರಹಾಚ ಯುಧಿಷ್ಠಿರಸ್ಯ ಅತಿ ವಿಷಣ್ಣ ರೂಪಃ ದುರ್ಯೋಧನೋ ಶ್ರಾವಯದ್ದೀನವಾಕ್ಯಾನ್ ದೀನವಾಕ್ಯಾನಿ ಅತ್ರ ದ್ರೋಣಂ ಸೋಪಿ ನೃಪಂ ಜಗಾದ. ಮತ್ತೆ ದುರ್ಯೋಧನ ದ್ರೋಣಾಚಾರ್ಯ ಹತ್ರ ಬಂದು, ನೀವು ಕೊಟ್ಟ ಮಾತು ನಡೆಸಲಿಲ್ಲ, ತಪ್ಪಿದ್ರಿ ನೀವು ಅಂತ ಮತ್ತೆ ಅವರನ್ನ ಬಹಳ ದೀನವಾಗಿ ಮಾತಾಡ್ತಾನೆ. ಆಗ ದ್ರೋಣಾಚಾರ್ಯರು ದುರ್ಯೋಧನನಿಗೆ ಹೇಳಿದರು, ನಾಳೆ ಮತ್ತೆ ಅರ್ಜುನ ದೂರ ಹೋಗಬೇಕು. ಇವತ್ತು ಅರ್ಜುನ ಬಂದುಬಿಟ್ಟ ಈ ಕಡೆ, ಆದ್ರಿಂದ ಆಗಲಿಲ್ಲ. ಅರ್ಜುನ ದೂರ ಹೋದರೆ ನಾನು ಧರ್ಮರಾಜನನ್ನು ಸೆರೆ ಹಿಡಿತೇನೆ ಅಂತ ಮತ್ತೆ ಹೇಳಿದ. ಅಥವಾ ಇನ್ಯಾರನ್ನಾದರೂ ಒಬ್ಬರನ್ನು ಕೊಂದು ಬರ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಯುದ್ಧಕ್ಕೆ ಹೊರಟರು. ಅವತ್ತಿನ ದಿವಸ ದ್ರೋಣಾಚಾರ್ಯರು 13ನೇ ದಿನ ಪದ್ಮವ್ಯೂಹ ಅಂತ ಒಂದು ವ್ಯೂಹವನ್ನು ರಚನೆ ಮಾಡಿದರು. ಅಂದರೆ ಸೈನಿಕರು ಹೇಗೆ ಹೇಗೆ ನಿಲ್ಲಬೇಕು ಅಂತ ಒಂದು ವ್ಯೂಹ ರಚನೆ ಮಾಡಿದರು. ಆ ವ್ಯೂಹವನ್ನು ಭೇದಿಸಿಕೊಂಡು ಒಳಗೆ ನುಗ್ಗಬೇಕು. ಅದಕ್ಕೊಂದು ಮಂತ್ರ ಇದೆ. ಆ ಮಂತ್ರ ಇಲ್ಲದೆ ವ್ಯೂಹವನ್ನು ಭೇದಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಪದ್ಮವ್ಯೂಹವನ್ನು ರಚನೆ ಮಾಡಿದರು. ಅರ್ಜುನ ಸಂಸಪ್ತಕರ ಜೊತೆಗೆ ಯುದ್ಧಕ್ಕೆ ಹೋದ. ಮಾಮೂಲು ಹಿಂದಿನ ದಿವಸದಂತೆ ಸಂಸಪ್ತಕರ ಜೊತೆಗೆ ಯುದ್ಧಕ್ಕೆ ಹೋದ. ಅವನನ್ನು ಬಿಟ್ಟು ಉಳಿದ ಪಾಂಡವರಿಗೆ ಆ ವ್ಯೂಹವನ್ನು ಭೇದಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಆ ಮಂತ್ರ ಯಾರಿಗೂ ಗೊತ್ತಿಲ್ಲ. ಭೀಮನಿಗೆ ಗೊತ್ತಿದೆ, ಭೀಮನಿಗೆ ಗೊತ್ತಿಲ್ಲದೆ ಇದ್ದದ್ದು ಯಾವುದೂ ಇಲ್ಲ. ಅವನು ಪ್ರತಿಭಾಬಲದಿಂದ ಎಲ್ಲ ಮಂತ್ರ ತಿಳಿದಿದ್ದಾನೆ. ಆದರೆ ವ್ಯೂಹ ಭೇದಿಸಲಿಕ್ಕೆ ಮಂತ್ರ ಜಪ ಮಾಡೋನಲ್ಲ, ಕಾಮ್ಯಕರ್ಮ ಮಾಡೋದಿಲ್ಲ ಭೀಮ. ಕೇವಲ ನಿಷ್ಕಾಮ ಕರ್ಮ, ಹರಿಪ್ರೀತ್ಯರ್ಥವಾದ ಕರ್ಮ ಮಾಡುವನು. ಇಂಥ ಮಂತ್ರ ಜಪ ಮಾಡಿ ವ್ಯೂಹ ಭೇದಿಸೋದು ಇದೆಲ್ಲ ಭೀಮನಿಗೆ ಹೇಳಿದ್ದಲ್ಲ. ಆದ್ದರಿಂದ ಅವನು ಕಾಮ್ಯಕರ್ಮ ಅಂತ ಮಂತ್ರ ಜಪ ಮಾಡಲಿಲ್ಲ. ಬೇರೆಯವರಿಗೆ ಗೊತ್ತಿಲ್ಲ, ಅರ್ಜುನ ಬೇರೆ ಕಡೆ ಹೋಗಿದ್ದಾನೆ. ಆದರೆ ಅಭಿಮನ್ಯುವಿಗೊಂದು ಗೊತ್ತಿತ್ತು, ಆ ವ್ಯೂಹ ಭೇದಿಸುವ ಮಂತ್ರ. ಎಲ್ಲರೂ ಅಭಿಮನ್ಯುವನ್ನು ಹುರಿದುಂಬಿಸಿದರು. ಅಭಿಮನ್ಯು ಮಂತ್ರ ಜಪ ಮಾಡಿ ವ್ಯೂಹ ಭೇದಿಸಿ, ಕೃಷ್ಣಂಗೆ ಗೊತ್ತಿತ್ತು, ಕೆಲವರಿಗೆ ಮಾತ್ರ ಪ್ರದ್ಯುಮ್ನ ಅವರಿಗೆಲ್ಲ ಗೊತ್ತಿತ್ತು, 4 ಜನರಿಗೆ ಗೊತ್ತಿತ್ತಂತ. ಆದ್ದರಿಂದ ಅಭಿಮನ್ಯು ವ್ಯೂಹವನ್ನು ಭೇದಿಸಿದ. ಎಲ್ಲರೂ ಅವನನ್ನು ಹುರಿದುಂಬಿಸಿದರು, ನೀವು ವ್ಯೂಹ ಭೇದಿಸಿ ಒಳಗೆ ನುಗ್ಗು, ಆಮೇಲೆ ನಿನ್ನ ಹಿಂದೆ ನಾವು ಬಂದುಬಿಡ್ತೇವೆ, ನಿನ್ನ ರಕ್ಷಣೆಗೆ ಒಳಗೆ ಬರ್ತೇವೆ ಅಂತ. ಅವನು ಅಭಿಮನ್ಯು ವ್ಯೂಹ ಭೇದಿಸಿ ಒಳಗಡೆ ನುಗ್ಗಿದ. ಎಲ್ಲರೂ ಹೋಗಬೇಕು, ಅವನನ್ನು ಹಿಂಬಾಲಿಸಿ ಹೋಗಬೇಕು ಅಂತ ನುಗ್ಗಿದ್ರು. ಆದರೆ ವ್ಯೂಹದ ದ್ವಾರದಲ್ಲಿ ಸೈಂಧವ ತಡೆದುಬಿಟ್ಟ ಎಲ್ಲರನ್ನೂ ಕೂಡ. ಭೀಮ ಸೈಂಧವನನ್ನು ಸದೆ ಪಡೆದು ಒಳಗೆ ಹೋಗಬಹುದಾಗಿತ್ತು. ಆದರೆ ಅವತ್ತಿನ ದಿವಸ ಆ ವ್ಯೂಹದೊಳಗೆ ಅಭಿಮನ್ಯು ಸಾಯಬೇಕು ಅಂತ ಕೃಷ್ಣನ ಸಂಕಲ್ಪ ಇತ್ತು. ಅವನ ಸಂಕಲ್ಪ ತಿಳಿದು ಭೀಮಸೇನ ದೇವರು ಸೈಂಧವ ತಡೆದಾಗ ಸುಮ್ಮನಾಗಿಬಿಟ್ರು.
ಒಳಗೆ ಹೋಗಲಿಲ್ಲ, ಅವನನ್ನು ಮೀರಿ ಹೋಗಬಹುದಾಗಿತ್ತು, ಹೋಗಲಿಲ್ಲ. ಅಭಿಮನ್ಯು ಹೋಗಿ ಅಲ್ಲೆಲ್ಲ ಯುದ್ಧ ಒಳಗಡೆ ಆ ವ್ಯೂಹವನ್ನ ಒಳಗೆ ಹೋಗಿ ಎಲ್ಲರನ್ನು ಕೂಡ ಅಸ್ತವ್ಯಸ್ತ ಮಾಡಿಬಿಟ್ಟ. ಸದ್ರೋಣ ದುರ್ಯೋಧನ ಕರ್ಣ ಶಲ್ಯ ದ್ರವ್ಯಗ್ರಣೀಭಿ ಕೃತವರ್ಮ ಯುಕ್ತೈ ವೃದ್ಧಶ್ಚ ಚಾರಾರಿ ಬಲೇಶ್ವಭೀತಃ ಶಿರಾಂಸಿ ಕೃಂತಂಸ್ತದನು ವ್ರತಾನಾಂ. ಅಭಿಮನ್ಯು ಏಕಾಂಗಿಯಾಗಿ ಬಿಟ್ಟ ಕೌರವರ ವ್ಯೂಹದೊಳಗೆ. ಉಳಿದವರೆಲ್ಲ ಹೊರಗೆ ನಿಂತು ಬಿಟ್ರು, ಏಕಾಂಗಿಯಾದರೂ ಕೂಡ ಹೆದರಲಿಲ್ಲ. ದ್ರೋಣರನ್ನ, ದುರ್ಯೋಧನ, ಕರ್ಣ, ಶಲ್ಯ, ಅಶ್ವತ್ಥಾಮ, ಕೃತವರ್ಮ ಎಲ್ಲರ ಜೊತೆಗೂ ಯುದ್ಧ ಮಾಡಿದ. ಅವರೆಲ್ಲರೂ ತಡಿತಾ ಇದ್ರು, ಮುನ್ನುಗ್ಗಿ ಮುನ್ನುಗ್ಗಿ ಆ ಶತ್ರುಗಳ ರುಂಡ ಚೆಂಡಾಡಿ ಬಿಟ್ಟ ಅಭಿಮನ್ಯು. ಲಕ್ಷಣ ಅಂತ ಒಬ್ಬ ಇದ್ದ, ದುರ್ಯೋಧನನ ಮಗ. ದುರ್ಯೋಧನನ ಎದುರಿಗೆ ಅವನನ್ನ ಕೊಂದು ಯಮಲೋಕಕ್ಕೆ ಕಳಿಸಿದ. ಹೀಗೆ ಎಷ್ಟೋ ಪರಾಕ್ರಮ ತೋರಿಸಿದ ಅಭಿಮನ್ಯು. ಆಮೇಲೆ ದ್ರೋಣಾದಿಗಳೆಲ್ಲ ಪ್ರತ್ಯಕ್ಷವಾಗಿ ಅವನ ಎದುರಿಗೆ ಬಂದು ಕೊಲ್ಲಕ್ಕೆ ಹೆದರಿದ್ರು. ಕೃಷ್ಣ ಏನ್ ಮಾಡ್ತಾನೋ ಅಂತ ಕೃಷ್ಣನಿಂದ ಹೆದರಿ ಪ್ರತ್ಯಕ್ಷವಾಗಿ ಕೊಲ್ಲಿಲ್ಲ, ಕರ್ಣನ ಮುಂದೆ ಮಾಡಿಕೊಂಡು ಬಂದರು. ಅವನ ಅಭಿಮನ್ಯುವನ ಧನುಸ್ಸು ಅದನ್ನೆಲ್ಲ ತುಂಡು ಮಾಡಿದರು. ಭೀತೇಷು ಕೃಷ್ಣಾದಥ ತದ್ವಧಾಯ ತೇಷ್ವಾಥ ಸಾದಾಶು ಗದಾಯುಧಂ ಗದೀ. ಆದರೆ ಅಭಿಮನ್ಯುವನ್ನು ಕೊಲ್ಲಕ್ಕೆ ಅವರೆಲ್ಲ ಕೃಷ್ಣನಿಗೆ ಹೆದರಿ ಬಿಟ್ಟಿದ್ರು. ಕೊನೆಗೆ ಈ ದುಶ್ಯಾಸನನ ಮಗ ಅವನು ಗದೆ ಹಿಡ್ಕೊಂಡು ಅಭಿಮನ್ಯುವಿನ ಜೊತೆಗೆ ಯುದ್ಧಕ್ಕೆ ಬಂದ. ಅವರಿಬ್ಬರಿಗೂ ಗದಾ ಯುದ್ಧ ನಡೀತು. ಹೀಗೆ ಎಲ್ಲರೂ ಕೂಡ ಇವನನ್ನು ಮುತ್ತಿಗೆ ಹಾಕಿ ಸೋಲಿಸಿದರು, ಕೊನೆಗೆ ಕೊಲ್ಲಿಲ್ಲ. ಆದರೆ ಇವನ ದುಶ್ಯಾಸನನ ಮಗ ಮತ್ತು ಇವನು ಇಬ್ಬರು ಪರಸ್ಪರ ಗದಾ ಯುದ್ಧ ಮಾಡಿಕೊಂಡು ಏಕಕಾಲದಲ್ಲಿ ಸತ್ತು ಹೋಗ್ಬಿಟ್ರು. ಅವನು ಸತ್ತ, ಅಭಿಮನ್ಯನೂ ಸತ್ತ. ತಸ್ಮಿನ್ ಹತೆ ಶತ್ರುರವಂ ನಿಶಮ್ಯ. ಅವೆಲ್ಲ ಕೇಳಿ ಅವರೆಲ್ಲ ಭಾರಿ ಸಂತೋಷದಿಂದ ಕೂಗ್ತಿದ್ದಾರೆ. ಅದನ್ನು ಕೇಳಿ ಭೀಮ ಎಲ್ಲರನ್ನೂ ಕೂಡ ಸೋಲಿಸಿ ಧರ್ಮರಾಜನ ಹತ್ರ ಬಂದ. ಅರ್ಜುನನಿಗೆ ಗೊತ್ತಾಯಿತು, ವ್ಯಾಸಸ್ತದಾತಾನಮಿತಾತ್ಮ ವೈಭವು ಯುಧಿಷ್ಠಿರಾದೀನ್ ಗ್ಲಪಿತ ಅನಬೋಧಯಿತು. ಅಭಿಮನ್ಯು ಸತ್ತದ್ದಕ್ಕೆ ಇವರೆಲ್ಲ ಬಹಳ ಬೇಜಾರು ಮಾಡಿಕೊಂಡಿದ್ರು. ವೇದವ್ಯಾಸದೇವರು ಸಮಾಧಾನ ಪಡಿಸ್ತಾರೆ. ಆಮೇಲೆ ರಾತ್ರಿ ಆಗುವ ಹೊತ್ತಿಗೆ ಅರ್ಜುನ ಬಂದ, ಸಂಸಪ್ತಕರನ್ನೆಲ್ಲ ಸೋಲಿಸಿ ಬಂದ. ಕೃಷ್ಣನ ಜೊತೆಗೆ ಬಂದಾಗ ಗೊತ್ತಾಯಿತು ಅಭಿಮನ್ಯು ಸತ್ತಿದ್ದಾನೆ ಅಂತ ಗೊತ್ತಾಯಿತು. ನಿಶಮ್ಯ ಪುತ್ರ ಶವಧಂ ಭೃಶಾರ್ಥ, ಬಹಳ ದುಃಖಪಟ್ಟ, ಘೋರವಾದ ಒಂದು ಪ್ರತಿಜ್ಞೆ ಮಾಡಿದ. ನಾಳೆ ಸೂರ್ಯಾಸ್ತಮಯ ಆಗೋದ್ರೊಳಗಡೆ ಜಯದ್ರಥನನ್ನು ಕೊಲ್ತೇನೆ, ಇಲ್ದಿದ್ರೆ ನಾನು ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಇಂಥ ಒಂದು ಪ್ರತಿಜ್ಞೆ ಮಾಡಿಬಿಟ್ಟ. ಯಾಕೆ ಅಂದರೆ ಅಭಿಮನ್ಯುವಿನ ಸಾಯ್ಲಿಕ್ಕೆ ಮುಖ್ಯ ಕಾರಣ ದುಶ್ಯಾಸನನ ಮಗ. ದ್ರೋಣಾದಿಗಳು ಅವನನ್ನು ಮುತ್ತಿಗೆ ಹಾಕಿದ್ರು, ಆದರೂ ಯಾರೂ ಹೋಗದಂತೆ ತಡೆದವನು ಜಯದ್ರಥ, ಸೈಂಧವ. ಆದ್ರಿಂದ ಸೈಂಧವನ ಮೇಲೆ ಸಿಟ್ಟು ಅರ್ಜುನನಿಗೆ. ಅದಕ್ಕೆ ಹಾಗೆ ಪ್ರತಿಜ್ಞೆ ಮಾಡಿದ, ನಾಳೆ ಸೂರ್ಯಾಸ್ತಮಯದೊಳಗೆ ಸೈಂಧವನನ್ನ ನಾನು ಶಿರಶ್ಛೇದ ಮಾಡ್ತೇನೆ, ಇಲ್ಲದೇ ಇದ್ರೆ ನಾನು ಅಗ್ನಿ ಪ್ರವೇಶ ಮಾಡ್ತೇನೆ. ಯಾಕೆ ಅವನು ತಡೆದ್ರಿಂದ ಯಾರಿಗೂ ಒಳಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ ಸಿಟ್ಟು ಅರ್ಜುನನಿಗೆ.
ಇಲ್ದಿದ್ರೆ ಇವರೆಲ್ಲ ಹೋಗಿ ಅಭಿಮನ್ಯುವನ್ನ ರಕ್ಷಣೆ ಮಾಡಬಹುದಾಗಿತ್ತು. ಅವತ್ತು ರಾತ್ರಿ ಆಯಿತು, ಮರುದಿನ ಸೂರ್ಯಾಸ್ತಮಯದೊಳಗೆ ಸೈಂಧವನ ವಧೆ ಆಗಬೇಕು. ಇಲ್ದಿದ್ರೆ ಅರ್ಜುನ ಕೈ ತಪ್ಪಿ ಹೋಗ್ತಾನೆ, ಅಗ್ನಿ ಪ್ರವೇಶ ಮಾಡಬೇಕಾಗ್ತದೆ. ಅದಕ್ಕೆ ಕೃಷ್ಣ ಅರ್ಜುನನ ಮೇಲೆ ಪರಮಾನುಗ್ರಹ ಮಾಡಿದ. ರಾತ್ರಿ ಅವನಿಗೆ ನಿದ್ದೆ ಬರಿಸಿ ಒಂದು ಕನಸು ಬೀಳಿಸಿ, ಆ ಕನಸಿನಲ್ಲಿ ಅವನನ್ನ ಶಿಬಿರದಲ್ಲಿ ಮಲಗಿದ ಅರ್ಜುನನ ದೇಹ ಹಾಗೇ ಇತ್ತು, ಅರ್ಜುನನ ಜೀವನೂ ಅದರಲ್ಲಿತ್ತು ಆ ದೇಹದಲ್ಲಿ. ಯಾಕೆ ಅದು ಉಸಿರಾಡಿಕೊಂಡೇ ಇತ್ತು ಮಲಗಿದರೂ ಕೂಡ. ಒಂದು ಅಂಶವನ್ನು ಮಾತ್ರ ತಗೊಂಡು ಹೊರಗೆ ತಂದು ಕೃಷ್ಣ ಆ ಅರ್ಜುನನ ಒಂದು ಅಂಶವನ್ನು, ಜೀವದ ಒಂದು ಅಂಶವನ್ನು ಕೈಲಾಸಕ್ಕೆ ಕರ್ಕೊಂಡು ಹೋಗಿ ರುದ್ರದೇವರಿಂದ ಉಪದೇಶ ಮಾಡಿಸ್ತಾನೆ. ಕೆಲವು ಅಸ್ತ್ರಗಳನ್ನೆಲ್ಲ ಉಪದೇಶ ಮಾಡಿಸಿದ. ಇದೊಂಥರ ವಿಚಿತ್ರ ಕನಸು. ಮಲಗಿದ್ದಾನೆ ಅರ್ಜುನ, ಅವನಿಗೆ ಕನಸು ಬಿದ್ದಾಗ ಆಗಿದೆ. ಆದರೆ ಆ ಕನಸಿನಲ್ಲಿ ತನ್ನ ಜೀವ ದೇಹ ಬಿಟ್ಟು, ದೇಹದಲ್ಲಿ ಜೀವ ಇದ್ದು ಒಂದಂಶ ಮಾತ್ರ ಕೈಲಾಸಕ್ಕೆ ಹೋಗಿ ರುದ್ರದೇವರಿಂದ ಉಪದೇಶ ಮಾಡಿಸ್ಕೊಂಡು ವಾಪಸ್ ಬಂದಿದೆ. ಮರುದಿವಸ ಬೆಳಿಗ್ಗೆ ಆ ಮಂತ್ರಗಳೆಲ್ಲ ಇವನಿಗೆ ಗೊತ್ತಿದೆ. ಹೀಗೊಂದು ಬೆಳಗಿನ ಜಾವದಲ್ಲಿ ಅರ್ಜುನನಿಗೆ ಸ್ವಪ್ನವಿತ್ತು. ಇಂಥ ಒಂದು ಅನುಗ್ರಹ ಶ್ರೀಕೃಷ್ಣ ಮಾಡಿದ. ಮರುದಿವಸ ಯುದ್ಧ. ಯಾಕೆ ಕೃಷ್ಣ ತಾನೇ ಉಪದೇಶ ಮಾಡಬಹುದಿತ್ತಲ್ಲ? ಅಪ್ಪೆಚ್ಚುತೋ ಗುರುದ್ವಾರ ಪ್ರಸಾದ ಕೃತ ಹಂತ್ವಿತಿ ಜ್ಞಾಪಯನ್ ಫಲ್ಗುನ ಶಾಸ್ತ್ರ ಗುರುಂ ಗಿರೀಶ ಮಂಜಸ. ನಾನು ಪರಮಾತ್ಮನೇ, ಆದರೆ ಗುರುಗಳ ಮೂಲಕನೇ ಅನುಗ್ರಹ ಮಾಡೋದು ಅಂತ ಭಗವಂತನ ಸಂಕಲ್ಪ. ಅರ್ಜುನನಿಗೆ ಅಸ್ತ್ರಗುರು ಶಿವ, ಆದ್ದರಿಂದ ಶಿವನ ಮೂಲಕ ಉಪದೇಶ ಆಗಲಿ. ಆಗಿತ್ತು ಪಾಶುಪತಾಸ್ತ್ರ ಮಂತ್ರ ಇತ್ತು, ಅದು ಅತ್ಯಂತ ಬಲಿಷ್ಠ ಆಗಬೇಕು, ಅದಕ್ಕೆ ಮತ್ತು ಶಿವನ ರಕ್ಷಣೆ ಸಿಗಬೇಕು. ಹೀಗೆ ಗುರುಗಳ ಮೂಲಕ ಆಗಬೇಕು ಅಂತನ್ನುವ ನೀತಿಯಿಂದ ಶ್ರೀಕೃಷ್ಣ ಅರ್ಜುನನ್ನ ಬೆಳಗಿನ ಜಾವದ ಕನಸಿನಲ್ಲಿ ಕೈಲಾಸಕ್ಕೆ ಕರ್ಕೊಂಡು ಹೋಗಿ ರುದ್ರದೇವರಿಂದ ಪಾಶುಪತಾಸ್ತ್ರ ಇತ್ಯಾದಿಗಳನ್ನು ದೃಢಪಡಿಸಿ ಮತ್ತೆ ಕರ್ಕೊಂಡು ಬಂದು ಸೇರಿಸಿದ್ದಾನೆ. ಆಮೇಲೆ ಬೆಳಗ್ಗೆ ಉಪಪ್ಲಾವ್ಯ ನಗರಕ್ಕೆ ಹೋಗಿ ಅಲ್ಲಿ ಅಭಿಮನ್ಯುವಿನ ತಾಯಿ ಸುಭದ್ರೆ ಇದ್ಲು, ಅವಳನ್ನು ಸಮಾಧಾನಪಡಿಸಿ ಮತ್ತೆ ಈ ಕಡೆ ಬಂದು ಯುದ್ಧಕ್ಕೆ ತೊಡಗಿದ. ಅಂದರೆ ಅರ್ಜುನನ್ನ ಕರ್ಕೊಂಡು ಸಾರಥ್ಯ ಮಾಡಿಕೊಂಡು ಹೋದ. ಆ ಕಡೆ ಕೌರವರ ಕಡೆ ದುರ್ಯೋಧನನ ಇವನು ಅರ್ಜುನ ಪ್ರತಿಜ್ಞೆ ಮಾಡಿದ್ದನ್ನು ತಿಳ್ಕೊಂಡು ದ್ರೋಣಾಚಾರ್ಯರು ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ದುರ್ಯೋಧನನ ಪ್ರಾರ್ಥನೆ ಪ್ರಕಾರ ಏನಾದರೂ ಮಾಡಿ ಇವತ್ತು ನಾವು ಜಯದ್ರಥನನ್ನು ಉಳಿಸ್ಕೊಳ್ಬೇಕು. ಜಯದ್ರಥನನ್ನು ಉಳಿಸ್ಕೊಂಡ್ರೆ, ಸೈಂಧವನನ್ನು ಉಳಿಸ್ಕೊಂಡ್ರೆ ಅರ್ಜುನ ಅಗ್ನಿ ಪ್ರವೇಶ ಮಾಡ್ತಾನೆ, ಒಂದು ದೊಡ್ಡ ಕುಳ ಬಿದ್ದು ಹೋಗ್ತದೆ. ಅನಾಯಾಸವಾಗಿ ಅರ್ಜುನ ಕೈ ತಪ್ಪುತ್ತಾನೆ ಪಾಂಡವರಿಗೆ. ಇದು ಬಹಳ ಒಳ್ಳೆಯ ಉಪಾಯ. ಆದ್ದರಿಂದ ನಾವು ಇವನನ್ನ ಜಯದ್ರಥನನ್ನು ರಕ್ಷಣೆ ಮಾಡಬೇಕು. ಆಗ ಅರ್ಜುನ ತಾನಾಗೆ ಸತ್ತು ಹೋಗ್ತಾನೆ, ಅಗ್ನಿ ಪ್ರವೇಶ ಮಾಡ್ತಾನೆ ಅಂತ ಹೇಳಿ ವಿಚಾರ ಮಾಡಿ ಮರುದಿವಸ ಯುದ್ಧಕ್ಕೆ ಬಂದರು. ಅವತ್ತು 14ನೇ ದಿವಸ. 14ನೇ ದಿವಸದ ಯುದ್ಧದಲ್ಲಿ ಬೆಳಿಗ್ಗೆ ಶಕಟಾಬ್ಜ ಚಕ್ರಂ ಸದಿವ್ಯಮಗ್ರಂ ಶಕಟಾಬ್ಜ ಚಕ್ರಂ ಕೃತ್ವ ಸ್ವಯಂ ವ್ಯೂಹಮುಖೇ ವ್ಯವಸ್ಥಿತ. ದ್ರೋಣಾಚಾರ್ಯರು ಶಕಟಾಬ್ಜ ಚಕ್ರ ಅಂತ ಒಂದು ವ್ಯೂಹ ರಚನೆ ಮಾಡಿದ್ರಂತೆ. ಹೊರಗಡೆ ಎತ್ತಿನ ಬಂಡಿ ಆಕಾರ, ಒಳಗಡೆ ಚಕ್ರಾಕಾರದ ವ್ಯೂಹ, ಅವೆರಡರ ಮಧ್ಯದಲ್ಲಿ ಪದ್ಮಾಕಾರ. ಹೀಗೆ ಬಂಡಿ, ಪದ್ಮ, ಒಳಗಡೆ ಚಕ್ರಾಕಾರ, ಇಂಥ ಮೂರು ವ್ಯೂಹಗಳನ್ನು ಒಂದೇ ಕಡೆ ಸೇರಿಸಿ ರಚನೆ ಮಾಡಿ ಸೈನ್ಯಗಳನ್ನು ನಿಲ್ಲಿಸಿದ್ದಾರೆ, ಸೈನಿಕರನ್ನು.
ದ್ವಾರದಲ್ಲಿ ದ್ರೋಣ ಕರ್ಣ ಭೂರಿಶ್ರವ ಅಶ್ವತ್ಥಾಮ ಇವರೆಲ್ಲ ಆರು ಜನ ಅಲ್ಲಿ ದ್ವಾರದಲ್ಲಿ ನಿಂತಿದ್ದಾರೆ ಜಯದ್ರಥನನ್ನು ರಕ್ಷಣೆ ಮಾಡಬೇಕು ಅಂತ. ಈ ಕಡೆ ಸೂರ್ಯಾಸ್ತಮಯದೊಳಗೆ ಜಯದ್ರಥನನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ ಅರ್ಜುನ, ಅದಕ್ಕೆ ಕೃಷ್ಣ ರಥವನ್ನು ಓಡಿಸ್ಕೊಂಡು ಬಂದ. ಕೆಲವರೆಲ್ಲ ಎದುರುಗಡೆ ಬಂದರು, ದ್ರೋಣಾಚಾರ್ಯರು, ದುರ್ಮರ್ಷಣ, ದ್ರೋಣಾಚಾರ್ಯರು ಇವರೆಲ್ಲ ಬಂದರು. ಅವ್ರನ್ನೆಲ್ಲ ಓಡಿಸ್ಕೊಂಡು ದುರ್ಯೋಧನ ಬರ್ತಾ ಇದ್ದಾನೆ, ಇವನು ಅರ್ಜುನ ಬರ್ತಾ ಇದ್ದಾನೆ. ದ್ರೋಣಾಚಾರ್ಯ ಬಂದರು, ಅವರಿಗೆ ಪ್ರದಕ್ಷಿಣೀಕೃತ್ಯ ಅವರಿಗೆ ಪ್ರದಕ್ಷಿಣೆ ಮಾಡಿ ಕೂಡಲೇ ಹೋದಾಗ ಸಮಯವಿಲ್ಲ, ಸೈಂಧವನನ್ನು ಹುಡುಕಬೇಕು, ಅದು ಮುಖ್ಯ. ಆದ್ದರಿಂದ ದ್ರೋಣಾಚಾರ್ಯ ಪ್ರದಕ್ಷಿಣೆ ಮಾಡಿ ಮುಂದೆ ಹೋಗ್ತಿದ್ದಾನೆ. ಕೃಷ್ಣ ರಥವನ್ನು ಮನೋವೇಗದಲ್ಲಿ ಓಡಿಸಿದಂತೆ, ಮನೋವೇಗ ಮನಸ್ಸು ಎಷ್ಟು ವೇಗ ಆ ವೇಗದಲ್ಲಿ ರಥ ಓಡಿದೆ, ಇದು ಕೃಷ್ಣನ ಸಾರಥ್ಯ. ಅದರಿಂದ ಯಾವುದಾದ್ರೂ ಒಂದು ಜಾಗದಿಂದ ಅರ್ಜುನ ಬಾಣ ಬಿಟ್ಟಿದ್ರೆ, ಯಾವುದೋ ಗುರಿ ಇಟ್ಟು ಬಾಣ ಬಿಟ್ಟಿದ್ರೆ, ಆ ಗುರಿ ಹತ್ತಿರ ಮೊದಲು ರಥ ಹೋಗ್ತಿತ್ತಂತೆ, ಆಮೇಲೆ ಬಾಣಗಳು ಬರ್ತಿದ್ವಂತೆ ಹಿಂದೆ. ಶರವೇಗ ಅಂತಾರೆ, ಶರಕ್ಕಿಂತಲೂ ಕೂಡ ವೇಗವಾಗಿ ರಥ ಓಡಿದೆ. ಇವನ್ ರಥ ಗುರಿ ಮುಟ್ಟಿದ ಮೇಲೆ ಬಾಣ ಬಂದು ಹಿಂದುಗಡೆಯಿಂದ ಬೀಳಬೇಕು, ಅಷ್ಟು ವೇಗವಾಗಿ ರಥ ಓಡಿಸ್ತಾ ಇದ್ದಾನೆ. ಕೃತವರ್ಮ ಇವರನ್ನೆಲ್ಲ ಗೆದ್ದು ಗೆದ್ದು ಕೌರವರ ಸೈನ್ಯದ ಮಧ್ಯದಲ್ಲಿ ಪ್ರವೇಶ ಮಾಡಿದ್ದಾನೆ. ದೃಢಾಯು ಅಚ್ಯುತಾಯು ವಿಂದ ಅನುವಿಂದ ಇವ್ರನ್ನೆಲ್ಲ ಕೊಂದು ಒಳಗಡೆ ನುಗ್ಗಿದ್ದಾನೆ. ಸುದಕ್ಷಿಣ ಕಾಂಬೋಜ ಅಂಬಷ್ಟ ಇವ್ರನ್ನೆಲ್ಲ ಕೊಂದು ಮುಂದೆ ಶ್ರುತಾಯುಧ ಬಂದ. ಆವಾಗ ಇದೆಲ್ಲ ಜಯದ್ರಥನಿಗೋಸ್ಕರನೇ ನುಗ್ಗುತ್ತಾ ಇದ್ದಾನೆ. ಇವರೆಲ್ಲ ಎದುರಿಗೆ ಬಂದರು, ಎಲ್ಲರನ್ನೂ ಕೂಡ ಎದುರಿಸಿ ಎದುರಿಸಿ ದಾಟಿ ಶ್ರುತಾಯುಧ ಬಂದ. ಹೋದಾಗ ಶ್ರುತಾಯುಧ ಇದ್ದ ಅಲ್ಲಿ. ಶ್ರುತಾಯುಧ ವರುಣನಿಂದ ಪರ್ಣಾಶ ಅನ್ನೋ ನದಿಯಲ್ಲಿ ಹುಟ್ಟಿದವನು. ಆ ಶ್ರುತಾಯುಧ ಅವನಿಗೆ ಒಂದು ಗದೆ ಕೊಟ್ಟಿದ್ದಂತೆ ವರುಣ, ಒಂದು ಮಂತ್ರಪೂರ್ವಕವಾಗಿ ಗದೆ ಕೊಟ್ಟಿದ್ದ. ಆ ಗದೆ ಅವನ ಹತ್ರ ಇದ್ದಾಗ ಯಾರೂ ಕೂಡ ಅವನನ್ನು ಸೋಲಿಸಲಾರರು, ಅದಕ್ಕೆ ಶ್ರುತಾಯುಧ ಅಂತ ಹೆಸರು. ಪ್ರಸಿದ್ಧವಾದ ಗದೆ ಅವನ ಹತ್ರ ಇತ್ತು. ಆದರೆ ವರುಣ ಒಂದು ಮಾತು ಹೇಳಿದ್ದ ಶ್ರುತಾಯುಧನಿಗೆ, ನೀನಿದನ್ನು ಯುದ್ಧ ಮಾಡದೇ ಇದ್ದವರ ಮೇಲೆ ಹಾಕಿದರೆ ಅದು ವಾಪಸ್ ಬಂದು ನಿನ್ನ ತಲೆ ಮೇಲೆ ಬೀಳ್ತದೆ, ನೀ ಸಾಯ್ತಿದ್ದಿ. ಆದ್ದರಿಂದ ಯುದ್ಧ ಮಾಡದೇ ಇರೋರ ಮೇಲೆ ಹಾಕಬೇಡ, ಯುದ್ಧ ಮಾಡೋರ ಮೇಲೆ ಮಾತ್ರ ಹಾಕಬೇಕು ಅಂತ ಹೇಳಿದ್ದ. ಈಗ ಈ 14ನೇ ದಿವಸದ ಯುದ್ಧದಲ್ಲಿ ಜಯದ್ರಥನನ್ನು ಹುಡುಕೊಂಡು ಕೃಷ್ಣ ಅರ್ಜುನರು ಬರ್ತಿದ್ದಾರೆ. ಕೃಷ್ಣ ಸಾರಥ್ಯ ಮಾಡ್ತಿದ್ದಾನೆ, ಅರ್ಜುನ ಬಿಲ್ಲು ಬಾಣ ಹಿಡ್ಕೊಂಡು ಬರ್ತಾ ಇದ್ದಾನೆ. ಶ್ರುತಾಯುಧ ಎದುರು ಬಂದ ಅರ್ಜುನ ಜೊತೆ ಯುದ್ಧಕ್ಕೆ. ಆವಾಗ ಆ ಶ್ರುತಾಯುಧ ಅರ್ಜುನನ ರಥಕ್ಕೆ ಹಾರಿ ತನ್ನ ಗದೆ ತಗೊಂಡು ಅದನ್ನು ಕೃಷ್ಣನ ಮೇಲೆ ಹಾಕಿಬಿಟ್ಟ. ಕೃಷ್ಣನ ತಲೆ ಮೇಲೆ ಹೊಡೆಯೋಣ ಅಂತ ಹೊಡೆದ. ಆದರೆ ಕೃಷ್ಣ ಸಾರಥ್ಯ ಮಾಡ್ತಾ ಇದ್ದ, ಯುದ್ಧ ಮಾಡ್ತಿದ್ದಿಲ್ಲ. ಯುದ್ಧ ಮಾಡುವವ್ರ ಮೇಲೆ ಮಾತ್ರ ಹಾಕಬೇಕು, ಯುದ್ಧ ಮಾಡದೇ ಇದ್ದವ್ರ ಮೇಲೆ ಹಾಕಿದರೆ ವಾಪಸ್ ತನ್ನ ತಲೆಗೆ ಬೀಳ್ತದೆ. ಅದನ್ನು ಮರೆತು ಬಿಟ್ಟ, ವರುಣ ಹೇಳಿದ್ದನ್ನು ಮರೆತು ಬಿಟ್ಟ. ಯುದ್ಧದ ಭರದಲ್ಲಿ ಕೃಷ್ಣನ ಮೇಲೆ ಹಾಕಿಬಿಟ್ಟ. ಇಂಥ ಅಮೋಘ ಗದೆ ಇದೆ, ಕೊಂದು ಬಿಡೋಣ ಅಂತ ಹಾಕಿದ, ಅದು ಕೃಷ್ಣನ ಮೇಲೆ ಬೀಳಲಿಲ್ಲ. ಕೃಷ್ಣನ ಮೇಲೆ ಎಷ್ಟದ್ದು ವಾಪಸ್ ಹೋಗಿ ಶ್ರುತಾಯುಧನ ಮೇಲೆ ಬಿದ್ದು ಅವನನ್ನೇ ಕೊಂದು ಹಾಕಿಬಿಡ್ತು. ಅಯುಧ್ಯತೆ ಗದಾಕ್ಷೇಪ ತಯಾ ಶೀರ್ಣ ಶಿರ ಅಭೂತ್, ಹೀಗೆ ಶ್ರುತಾಯುಧ ಸತ್ತೋಗಿಬಿಟ್ಟ. ಆ ಮಧ್ಯದಲ್ಲಿ ದ್ರೋಣಾಚಾರ್ಯ ಹತ್ರ ದುರ್ಯೋಧನ ಬಂದು, ಅರ್ಜುನನ್ನ ನೀವು ಒಳಗೆ ನುಗ್ಗಲಿಕ್ಕೆ ಬಿಟ್ಟುಬಿಟ್ರಲ್ಲ, ನೀವು ದ್ವಾರದಲ್ಲಿ ನಿಂತವರು ಒಳಗೆ ನುಗ್ಗಿಸಿಬಿಟ್ರಲ್ಲ, ಅವನು ನುಗ್ಗಿ ಬಂದ, ಈಗೇನು ಮಾಡೋದು
ಅಂತ ಮತ್ತೆ ಪುನಃ ದುರ್ಯೋಧನ ಆಕ್ಷೇಪ ಮಾಡ್ತಾ ಇದ್ದಾನೆ. ಅರ್ಜುನನ್ನ ನೀವು ಬೇಕು ಅಂತಲೇ ಉಪೇಕ್ಷೆ ಮಾಡಿಬಿಟ್ರಿ, ಅವನು ಒಳಗಡೆ ಬಂದ್ಬಿಟ್ಟ ಅಂತ. ಇತಿ ರಿತೋ ಭೇದ್ಯ ಮಮುಷ್ಯ ವರ್ಮ ಬದ್ಧ ಮಹಾಮಂತ್ರ ಬಲಾತ್ಸ ವಿಪ್ರಹ. ಆಗ ದ್ರೋಣಾಚಾರ್ಯರು ಒಂದು ದೊಡ್ಡ ಮಹಾಮಂತ್ರವನ್ನ ಜಪ ಮಾಡಿ ಅರೆ ಇವನಿಗೆ ದುರ್ಯೋಧನನಿಗೆ ಒಂದು ಕವಚವನ್ನ ತೊಡಿಸಿದರು. ಕವಚ ತೊಡಿಸಿ ಈಗ ನೀನು ಹೋಗಿ ಯುದ್ಧ ಮಾಡು, ಅರ್ಜುನನ ಜೊತೆ ಯುದ್ಧ ಮಾಡಿ ಈಗ ನೀನು ಅಂತ ಹೇಳಿ ಕಳಿಸಿದರು. ಅವನು ಆ ಕವಚ ತೊಟ್ಟು ಅರ್ಜುನನ್ನ ಎದುರಿಸಿ ಯುದ್ಧಕ್ಕೆ ಹೊರಟ. ಏನು ಮಾಡಿದರೂ ಕೂಡ ದುರ್ಯೋಧನನನ್ನು ಸಾಧಿಸಲಿಕ್ಕೆ ಆಗ್ತಾ ಇಲ್ಲ, ಆ ಕವಚನೇ ಭೇದ ಆಗ್ತಾ ಇಲ್ಲ, ಕವಚ ದಾಟಿ ಬಾಣ ಹೋಗ್ತಾ ಇಲ್ಲ, ಕವಚ ಹೊಡಿಲಿಕ್ಕೆ ಆಗಲಿಲ್ಲ, ಅಂಥ ಕವಚ ಅದು. ಅದು ರುದ್ರದೇವರು, ಆ ಕವಚದ ಕಥೆ ಏನು ಅಂದರೆ ರುದ್ರದೇವರು ಇಂದ್ರನಿಗೆ ಕೊಟ್ಟಿದ್ರಂತೆ ಆ ಮಂತ್ರ ಮತ್ತು ಕವಚ. ಅದನ್ನು ಇಂದ್ರ ಅಂಗಿರಸ್ ಅನ್ನೋ ಋಷಿಗಳಿಗೆ ಕೊಟ್ಟಿದ್ದ. ಅದನ್ನು ಬೃಹಸ್ಪತ್ಯಾಚಾರ್ಯರು ಆಂಗಿರಸರು ಅವ್ರ ಮಗ ಬೃಹಸ್ಪತ್ಯಾಚಾರ ತಗೊಂಡ್ರು. ಬೃಹಸ್ಪತ್ಯಾಚಾರ್ಯರಿಂದ ಆ ಕವಚ ಮಂತ್ರ ಅಗ್ನಿವೇಶ ಅನ್ನೋರಿಗೆ ಬಂತು. ಅಗ್ನಿವೇಶ ದ್ರೋಣಾಚಾರ್ಯರಿಗೆ ಕೊಟ್ಟಿದ್ದ. ಆದ್ರಿಂದ ದ್ರೋಣಾಚಾರ್ಯ ಹತ್ರ ಅಂತ ಒಂದು ಅಭೇದ್ಯವಾದ ಕವಚ ಮತ್ತು ಮಂತ್ರ ಇತ್ತು, ಅದನ್ನ ದುರ್ಯೋಧನನಿಗೆ ಕೊಟ್ಟು. ಹೀಗೆ ಆ ಕವಚ ಅದನ್ನು ತೊಡಿಸಿ ಮಹಾಮಂತ್ರವನ್ನು ಜಪ ಮಾಡಿ ಯುದ್ಧಕ್ಕೆ ಹೋಗು. ಆದ್ರಿಂದ ಏನು ಮಾಡಿದರೂ ಆ ಕವಚ ಭೇದಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಮಾನವಾಸ್ತ್ರ ಅಂತ ಒಂದು ಅಸ್ತ್ರ ಇತ್ತು, ಅದು ಮಾತ್ರ ಆ ಕವಚವನ್ನು ಭೇದಿಸಬಲ್ಲದು. ಆದ್ದರಿಂದ ಅರ್ಜುನ ಯಾವುದರಿಂದಲೂ ಕೂಡ ವಜ್ರಾಯುಧ ಬಂದಲೂ ಇಂದ್ರ ವಜ್ರಾಯುಧ ಪ್ರಯೋಗ ಮಾಡಿದರೂ ಕವಚ ಭೇದಿಸೋದಿಲ್ಲ ಅಂತದ್ದಿತ್ತು. ಅದಕ್ಕೆ ಅರ್ಜುನ ಏನು ಮಾಡಿದ ಅಂದರೆ ಆ ಮಾನವಾಸ್ತ್ರ ಮಂತ್ರ ಜಪ ಮಾಡಿ ಬಾಣ ಬಿಡೋಣ ಅಂತ ಮಾನವಾಸ್ತ್ರ ಹೂಡ್ಲಿಕ್ಕೆ ಹೊರಟ. ಅಷ್ಟರಲ್ಲೇ ಆ ಮಾನವಾಸ್ತ್ರವನ್ನು ಗುರೋಸ್ಸುತಿಚ್ಛೇದ ಅಶ್ವತ್ಥಾಮಾಚಾರ್ಯರು ಆ ಬಾಣವನ್ನು ತುಂಡು ಮಾಡಿಬಿಟ್ರು. ಆ ಮಾನವಾಸ್ತ್ರ ಅದು ತಪ್ಪಿ ಹೋಯಿತು. ಅಂದರೆ ಎರಡು ಸಲ ಪ್ರಯೋಗ ಮಾಡೋ ಹಾಗಿದ್ದಿಲ್ಲ, ಅದು ಒಂದೇ ಸಲ ಪ್ರಯೋಗ ಮಾಡಬೇಕು. ಮತ್ತೊಂದು ಸಲ ಪ್ರಯೋಗ ಮಾಡಿದರೆ ಅರ್ಜುನನಿಗೆ ಮಾರಕ. ಹಾಗಾಗಿ ಮೊದಲನೇ ಸಲ ಪ್ರಯೋಗ ಮಾಡಲಿಕ್ಕೆ ಹೊರಟಾಗ ಅಶ್ವತ್ಥಾಮಾಚಾರ್ಯರು ಅದನ್ನು ತುಂಡರಿಸಿದರು. ಮತ್ತೆ ಪ್ರಯೋಗ ಮಾಡೋ ಹಾಗಿಲ್ಲ, ಮತ್ತೇನು ಮಾಡಬೇಕು? ಆಗ ಅರ್ಜುನ ಆ ದುರ್ಯೋಧನನ ಅಂಗೈಗೆ ಬಾಣ ಬಿಟ್ಟ. ಅಂಗೈಗೆ ಅಲ್ಲಿ ಗುರಿ ಇಟ್ಟು ಬಾಣ ಬಿಟ್ಟಿದ್ದಾನೆ. ಯಾಕೆಂದರೆ ಎಲ್ಲ ಕಡೆ ಕವಚ ಇತ್ತು, ಕವಚ ಇಲ್ಲದೇ ಇದ್ದ ಜಾಗ ಅಂದರೆ ಅಂಗೈ. ಆ ಅಂಗೈಗೆ ಬಾಣ ಬಿಟ್ಟ, ಅದಕ್ಕೆ ಕವಚ ಇದ್ದಿಲ್ಲ. ಆ ಬಾಣದಿಂದ ಅವನು ತತ್ತರಿಸಿ ಹೋಗ್ತಾನೆ ದುರ್ಯೋಧನ. ಮತ್ತೆ ಮುನ್ನುಗ್ಗಿದ, ಜಯದ್ರಥನ ಹುಡುಕಬೇಕಾಗಿದೆ, ಒಂದು ಮುಖ್ಯ ಉದ್ದೇಶ ಅದು. ಜಯದ್ರಥಾರ್ಥೇದ್ಭುತ ವೀರ್ಯ ಕರ್ಮಣಾಂ. ಆವಾಗ ಅಶ್ವತ್ಥಾಮಾದಿಗಳೆಲ್ಲ ತಡೆದ್ರು, ಅದ್ಭುತವಾದ ಯುದ್ಧ ನಡೀತು. ಅಂತೂ ಕೌರವರ ಸೈನ್ಯದ ಮಧ್ಯಕ್ಕೆ ಬಂದುಬಿಟ್ಟಿದ್ದಾನೆ ಅರ್ಜುನ. ಆ ಕಡೆ ದ್ರೋಣಾಚಾರ್ಯರು ಹೋರಾಡ್ತಾ ಹೋರಾಡ್ತಾ ಪಾಂಡವರ ಸೈನ್ಯದ ಮಧ್ಯಕ್ಕೆ ಅವರು ಹೋಗಿದ್ದಾರೆ. ದ್ರೋಣಾಚಾರ್ಯರು ಆವಾಗ ವೃದ್ಧರಾಗಿದ್ದರೂ ಕೂಡ ಯುವಕರಂತೆ ಹೋರಾಡಿದ್ರಂತೆ. ಯುಧಿಷ್ಠಿರನನ್ನು ಹಿಡಿಬೇಕು ಅಂತ ಅವರಿಗೆ ಅದು, ಜಯದ್ರಥನ್ನ ಸಾಯಿಸಬೇಕು ಅಂತ ಅರ್ಜುನನಿಗೆ. ಆದ್ದರಿಂದ ಯುಧಿಷ್ಠಿರನನ್ನು ಹಿಡಲಿಕ್ಕೆ ಸೈನ್ಯದ ಮಧ್ಯಕ್ಕೆ ಅವರು ಬಂದಿದ್ದಾರೆ, ಜಯದ್ರಥನನ್ನು ಸಾಯಿಸಲಿಕ್ಕೆ ಅರ್ಜುನ ಈ ಕಡೆ ಬಂದ್ಬಿಟ್ಟಿದ್ದಾನೆ. ಆ ದ್ರೋಣಾಚಾರ್ಯರು ಪಾಂಡವರ ಸೈನ್ಯ ಮಧ್ಯಕ್ಕೆ ಬಂದದ್ದನ್ನು ನೋಡಿ ಸತ್ಯಜಿತ್ ಅಂತ ದ್ರುಪದ ರಾಜನ ಮಗ, ಅವನು ಯುದ್ಧಕ್ಕೆ ಬಂದ ದ್ರೋಣಾಚಾರ್ಯ ಜೊತೆಗೆ. ದ್ರೋಣಾಚಾರ್ಯರು ಯುಧಿಷ್ಠಿರನನ್ನ ಮತ್ತು ಸತ್ಯಜಿತ್ತನನ್ನು ಕೊಂದುಬಿಟ್ರು. ಆಮೇಲೆ ಯುಧಿಷ್ಠಿರನ ಮೇಲೆ ಬಾಣ ಬಿಟ್ಟು ಅವನನ್ನು ಪೂರ್ತಿ ಬೀಳಿಸಿ ಎಲ್ಲ ಎಲ್ಲ ಆಯುಧ ಎಲ್ಲ ಹೋಯಿತು. ಕೈ ಮೇಲಕ್ಕೆತ್ತಿ ಊರ್ಧ್ವ ಬಾಹುವಾಗಿ ನೆಲದ ಮೇಲೆ ನಿಲ್ಲಬೇಕಾಯಿತು. ಆಮೇಲೆ ಯುಧಿಷ್ಠಿರ ಪಲಾಯನ ಮಾಡಿಬಿಟ್ಟ.
ಸಹದೇವ ಇದ್ದ ಅಲ್ಲಿ ಸಹದೇವನ ರಥ ಇತ್ತು ಆ ರಥದಲ್ಲಿ ಕೂತ್ಕೊಂಡು ವೇಗವಾಗಿ ರಣರಂಗದಿಂದ ಓಡಿ ಹೋಗ್ತಾನೆ ಯುಧಿಷ್ಠಿರ ದ್ರೋಣಾಚಾರ್ಯ ಕೈಗೆ ಸಿಗ್ಬಿಡ್ಲಿಲ್ಲ ಇಲ್ದಿದ್ರೆ ಹಿಡಿದು ಬಿಡ್ತಿದ್ರು ಸೆರೆ ಹಿಡಿತಿದ್ರು ಆಮೇಲೆ ಉಳಿದವರೆಲ್ಲ ದ್ರೋಣಾಚಾರ್ಯನ ಎದುರಿಸಿದ್ರು ಅಲಂಬುಸ ಅಂತ ಒಬ್ಬ ರಾಕ್ಷಸ ಕೌರವರ ಕಡೆ ಇದ್ದ ಅವನು ಭೀಮನ ಜೊತೆ ಯುದ್ಧಕ್ಕೆ ಬಂದ ಅಲಂಬುಸ ಅದೃಶ್ಯನಾಗಿ ಮಾಯಾವಿದ್ಯೆಯಿಂದ ಯಾರಿಗೂ ಕಾಣಿಸ್ಕೊಳ್ಳದೆ ಆಕಾಶದಲ್ಲಿ ನಿಂತು ಯುದ್ಧ ಮಾಡ್ತಾ ಇದ್ದಾನೆ ಆಗ ಕೃಷ್ಣ ಭೀಮನಿಗೆ ಆಜ್ಞೆ ಮಾಡಿದ ಅಸ್ತ್ರ ಮಂತ್ರ ಉಪಯೋಗಿಸೋದಿಲ್ಲ ಅಂತ ನಿನ್ನ ಪ್ರತಿಜ್ಞೆ ಇತ್ತು ಈ ಸಂದರ್ಭದಲ್ಲಿ ಉಪಯೋಗಿಸು ಯಾಕೆಂದ್ರೆ ನಿನಗೆ ಗೊತ್ತಿಲ್ಲ ಅಂತ ಜನ ತಿಳ್ಕೊತಾರೆ ಅದರಿಂದ ನನ್ನ ಆಜ್ಞೆ ಆಗಿದೆ ಅಸ್ತ್ರ ಮಂತ್ರದಿಂದ ನೀನು ಆ ಅಲಂಬುಸನನ್ನ ಎದುರಿಸಬೇಕು ಅಂತ ಕೃಷ್ಣನ ಆಜ್ಞೆ ಆಯಿತು ಆವಾಗ ಭೀಮ ಇದೊಂದು ಸಲ ಇನ್ನೊಂದು ಸಲ ಒಟ್ಟು ಎರಡು ಸಲ ಅಸ್ತ್ರ ಮಂತ್ರ ಪ್ರಯೋಗ ಮಾಡ್ತಾನೆ ಅಲ್ಲಿವರೆಗೆ ಹಾಗೇ ಬಾಣ ಬಿಡ್ತಿದ್ದ ಮಂತ್ರಗಳನ್ನು ಹೇಳ್ತಿದ್ದಿಲ್ಲ ಬೇರೆ ಬೇರೆ ದೇವತೆಗಳ ಮಂತ್ರ ಹೇಳ್ತಿದ್ದಿಲ್ಲ ತ್ವಾಷ್ಟ್ರಾಸ್ತ್ರ ತ್ವಷ್ಟ್ರ ದೇವತಾಕವಾದ ಒಂದು ಮಂತ್ರವನ್ನು ಜಪ ಮಾಡಿ ಭೀಮ ಬಾಣ ಬಿಡ್ತಾನೆ ಆವಾಗ ಅಲಂಬುಸನಿಗೆ ಏನೂ ಮಾಡಲಿಕ್ಕಾಗೋದಿಲ್ಲ ಅದು ಅಸ್ತ್ರಜ್ಞತಾ ಮಾತ್ಮನಿ ಕೇಶವ ಅಜ್ಞೆಯ ಸಂದರ್ಶಯನ್ ಆಗತ ಧರ್ಮ ಸಂಕಟ ಧರ್ಮ ಸಂಕಟ ಬಂತು ಪರಮಾತ್ಮನ ಆಜ್ಞೆ ಆದ್ದರಿಂದ ತ್ವಾಷ್ಟ್ರಾಸ್ತ್ರ ಪ್ರಯೋಗ ಮಾಡಿದ ಅವನು ರಕ್ಷೋ ವಿದಾರ್ಯ ವಿಶುದ್ಧರಾತಲಂ ಅಲಂಬುಸ ಆ ಇವನ ಬಾಣಗಳು ಅಲಂಬುಸನನ್ನ ಕೊಂದು ಭೂತಲಕ್ಕೆ ಸೇರ್ತಾವೆ ತದ್ಧನ್ಯಮಾನಂ ಪ್ರವಿಹಾಯ ಭೀಮಂ ಅಪಾದ್ರವದ್ ದೂರತರಂ ಹೀಗೆ ಭೀಮ ಅಲಂಬುಸ ರಾಕ್ಷಸನನ್ನ ಹೊಡಿತಾ ಇದ್ದ ಅವನು ಓಡಿದ ಅವನು ಸಾಯಲಿಲ್ಲ ಓಡಿ ಹೋಗ್ತಾನೆ ಅಲಂಬುಸ ರಾಕ್ಷಸ ಪಲಾಯನ ಮಾಡಿದ ಆಮೇಲೆ ಘಟೋತ್ಕಚ ಕೊಲ್ತಾನೆ ಘಟೋತ್ಕಚ ಅಲಂಬುಸನನ್ನು ಎದುರಿಸಿದ ಇಬ್ಬರು ಆಕಾಶದಲ್ಲಿ ನಿಂತುಕೊಂಡು ಯುದ್ಧ ಮಾಡ್ತಿದ್ದಾರೆ ಘಟೋತ್ಕಚನೂ ಆಕಾಶದಲ್ಲಿ ಅಲಂಬುಸನೂ ಆಕಾಶದಲ್ಲಿ ಆ ರಾಕ್ಷಸ ಇಬ್ಬರು ಯುದ್ಧ ಮಾಡಿ ಕೊನೆಗೆ ಘಟೋತ್ಕಚ ಅಲಂಬುಸನನ್ನು ಕೊಂದ ಅವತ್ತಿನ ದಿವಸನೇ ಆ 14 ದಿವಸನೇ ಕೃತವರ್ಮನು ಕೂಡ ಮಹಾಪರಾಕ್ರಮ ತೋರಿಸಿದ ಒಂದು ಮುಹೂರ್ತ ಕಾಲ ಎಲ್ಲ ಪಾಂಡವರನ್ನು ಕೂಡ ಪರಾಭವಗೊಳಿಸಿದ್ದಂತೆ ಯಾಕೆಂದರೆ ಹಿಂದೆ ಕೃಷ್ಣ ವರ ಕೊಟ್ಟಿದ್ದಂತೆ ಕೃಷ್ಣನನ್ನು ಸ್ತೋತ್ರ ಮಾಡಿ ಕೃತವರ್ಮ ವರ ಪಡೆದಿದ್ದ ಎಲ್ಲರನ್ನೂ ಗೆಲ್ಲಬೇಕು ಅಂತ ಅದಕ್ಕೆ ಒಂದು ಮುಹೂರ್ತ ಮಾತ್ರ ನೀನು ಎಲ್ಲರನ್ನೂ ಗೆಲ್ತಿ ಅಂತ ಕೃಷ್ಣ ವರ ಕೊಟ್ಟಿದ್ದ ಆದ್ದರಿಂದ ಕೃತವರ್ಮ ಒಂದು ಮುಹೂರ್ತ ಎಲ್ಲರನ್ನೂ ಕೂಡ ಸೋಲಿಸಿದ ಮತ್ತೆ ಪಾಂಡವರೆಲ್ಲ ಯುದ್ಧ ಮಾಡಿದರು ಒಂದು ಮುಹೂರ್ತ ಸೋತರಷ್ಟೇ ಆಮೇಲೆ ಸಾತ್ಯಕಿ ಬಂದು ಕೃತವರ್ಮನನ್ನು ಯುದ್ಧದಲ್ಲಿ ಓಡಿಸ್ತಾನೆ ಅರ್ಜುನ ಆಮೇಲೆ ಕರ್ಣ ಅಶ್ವತ್ಥಾಮ ಇವರೆಲ್ಲ ಬಂದರು ಎದುರಿಗೆ ಅವ್ರ ಜೊತೆ ಯುದ್ಧ ಮಾಡ್ತಿದ್ದಾನೆ ಭಾರಿ ಘೋರವಾದ ಯುದ್ಧ ನಡೀತು ಆಗ ಕೃಷ್ಣ ಪಾಂಚಜನ್ಯವನ್ನು ಶಂಖವನ್ನು ಓದಲಿಕ್ಕೆ ಶುರು ಮಾಡಿದ ಅದು ಪ್ರಳಯ ಕಾಲದಲ್ಲಿ ಹೇಗೆ ಧ್ವನಿ ಬರ್ತದೋ ಅಂಥ ಧ್ವನಿ ಶಂಖದಿಂದ ಪಾಂಚಜನ್ಯ ಶಂಖದಿಂದ ಬಂತು ಅರ್ಜುನನ ಗಾಂಡೀವ ಧನುಸ್ಸಿನ ಘೋಷ ಆ ಠೇಂಕಾರ ಅದು ಅಡಗಿ ಹೋಯಿತು ಆ ರೀತಿ ಪಾಂಚಜನ್ಯ ಊದಿದ ಕೃಷ್ಣ ಮೊದಲೇ ಓಡಿ ಹೋಗಿದ್ನಲ್ಲ ಯುಧಿಷ್ಠಿರ ದ್ರೋಣಾಚಾರ್ಯರಿಂದ ಏಟು ತಿಂದು ಓಡಿ ಹೋ ಸಹದೇವನ ರಥ ಏರಿ ಓಡಿ ಹೋಗಿದ್ದ ಅವನು ಗಾಬರಿಯಾದ ಏನಿದು ಅರ್ಜುನನ ಧ್ವನಿ ಕೇಳ್ತಾ ಇಲ್ಲ ಗಾಂಡೀವ ಧ್ವನಿ ಕೇಳ್ತಾ ಇಲ್ಲ ಕೃಷ್ಣನ ಧ್ವನಿ ಕೇಳ್ತಾ ಇದೆ ಪಾಂಚಜನ್ಯದ್ದು ಅಂದರೆ ಕೃಷ್ಣ ತಾನೇ ಯುದ್ಧ ಮಾಡ್ತಿದ್ದಾನೇನು ಅರ್ಜುನನಿಗೇನಾಯಿತು ನೋಡಿಕೊಂಡು ಬಾ ಅಂಥೇಳಿ ಸಾತ್ಯಕಿ ಹತ್ರ ಹೋಗಿ ಹೇಳ್ತಾನೆ ಅರ್ಜುನ ಬದುಕಿದಾನೋ ಇಲ್ಲೋ ನೋಡಿ ಬಾ ಯಾಕೆಂದರೆ ಗಾಂಡೀವ ಧನುಸ್ ಕೇಳ್ತಾ ಇಲ್ಲ ಕೃಷ್ಣನೇ ಯುದ್ಧ ಮಾಡ್ತಿರಬೇಕು ಪಂಚಜನ್ಯ ಧ್ವನಿ ಕೇಳಿಸ್ತಾ ಇದೆ ಹೋಗಿ ನೋಡುವ ಅಂತ ಸಾತ್ಯಕಿ ಬಂದ ಭೀಮನ ಸಹಾಯದಿಂದ ಅಲ್ಲಿ ಬರುವಾಗ
ಒಂದು ಸಾವಿರ ಬ್ರಾಹ್ಮಣರಿಗೆ ಬಂಗಾರದ ನಾಣ್ಯ ದಕ್ಷಿಣೆ ಕೊಟ್ಟನಂತೆ. ಅವರ ಆಶೀರ್ವಾದ ಎಲ್ಲ ಪಡೆದು ಧರ್ಮರಾಜನಿಗೆ ನಮಸ್ಕಾರ ಮಾಡಿ ಸಾತ್ವಿಕೆ ಹೊರಟ. ಇವೆಲ್ಲ ಬ್ರಾಹ್ಮಣರ ಆಶೀರ್ವಾದ ಪಡೆದು ಹೋದರೆ ಕಾರ್ಯಸಿದ್ಧಿ ಆಗ್ತದೆ. ಅದಕ್ಕೋಸ್ಕರ ಈ ರೀತಿ ಮಾಡಿ ಆಶೀರ್ವಾದ ಪಡೆದು ಸಾತ್ವಿಕೆ ಹೊರಟ. ಭೀಮ ಸಾತ್ವಿಕೆಯನ್ನು ಭೀಮ ಸಹಾಯ ಮಾಡಿ ಅವನನ್ನು ವ್ಯೂಹದ ಒಳಗಡೆ ನುಗ್ಗಿಸ್ತಾನೆ. ಸಾತ್ವಿಕಿ ಬಂದ, ಎಲ್ಲರನ್ನೂ ಕೂಡ ದ್ರೋಣಾಚಾರ್ಯರನ್ನು ದ್ರೋಣ ಗುರುಣಾಭಿಪೇಕ್ಷಿತ ದ್ರೋಣಾಚಾರ್ಯರು ಉಪೇಕ್ಷೆ ಮಾಡಿ ಬಿಟ್ಬಿಟ್ರು. ಆದ್ದರಿಂದ ಅವರ ಸಾರಥಿಯನ್ನು ಕುದುರೆಯನ್ನು ಕೊಂದು ಒಳಗೆ ನುಗ್ಗಿದ ಸಾತ್ವಿಕಿ. ಬ್ರಾಹ್ಮಣರ ಆಶೀರ್ವಾದ ಇತ್ತು, ಒಳ್ಳೆ ಬಲ ಇತ್ತು, ಕೃಷ್ಣನ ವರ ಇತ್ತು. ಕೃಷ್ಣ ವರ ಕೊಟ್ಟಿದ್ದಂತೆ ಸಾತ್ವಿಕಿಗೆ. ನೀನು ಅರ್ಜುನನ ಸಹಾಯಕ್ಕೆ ಹೋಗುವಾಗ ನಿನಗೆ ಒಳ್ಳೆ ಬಲ ಬರಲಿ ಅಂತ ಕೃಷ್ಣನ ವರ ಇತ್ತು. ಮತ್ತು ದ್ರೋಣಾಚಾರ್ಯರು ಕೂಡ ಸಾತ್ವಿಕಿಯನ್ನು ಬಿಟ್ಟರು, ಉಪೇಕ್ಷೆ ಮಾಡಿ ಬಿಟ್ಟರು ಹೋಗಲಿ ಅಂತ. ಬ್ರಾಹ್ಮಣರ ಆಶೀರ್ವಾದ ಇತ್ತು ಇವೆಲ್ಲ. ಮತ್ತು ಭೀಮ ಸಹಾಯ ಮಾಡಿ ಒಳಗಡೆ ನುಗ್ಗಿಸಿದ ಭೀಮ. ಇವೆಲ್ಲ ಬಲದಿಂದ ಸಾತ್ವಿಕಿ ಒಳ್ಳೆ ಬಲಿಷ್ಠನಾಗಿ ಕೌರವರ ಸೈನ್ಯದ ಮಧ್ಯಕ್ಕೆ ಬಂದ. ನೋಡೋಣ ಅರ್ಜುನನಿಗೇನಾಗಿದೆ ನೋಡೋಣ ಅಂತ ಬಂದಿದ್ದಾನೆ. ಸಾತ್ವಿಕಿಗೆ ಭೂರಿಶ್ರವನಿಗೂ ಯುದ್ಧ ನಡೀತದೆ ಆವಾಗ. ನಿವಾರಯಂತಂ ತಮ ಸಹ್ಯ ವಿಕ್ರಮಂ ನಿಹತ್ಯ ಬಾಣಿ ಸಮರೆ ಸ ಸಾತ್ವಿಕಿ ವಿಲೋಲಯಾಮಾಸ ಬಲಂ ಕುರುಣಾಂ ನಿಘ್ನನ್ ಗಜಸ್ಯಂದನ ವಾಜಿಪತ್ತಿನ. ಹೀಗೆ ಸಾತ್ವಿಕಿ ಒಳ್ಳೆ ಬಲದಿಂದ ಹೋರಾಡ್ತಾ ಇರುವಾಗ ಭೂರಿಶ್ರವ ಬಂದು ಯುದ್ಧ ಮಾಡ್ತಾನೆ. ಆ ಸಾತ್ವಿಕಿ ಮತ್ತು ಭೂರಿಶ್ರವನ ಯುದ್ಧ, ಅದರ ಮುಂದಿನ ಪರಿಣಾಮ, ಅದನ್ನೆಲ್ಲ ನಾಳೆ ದಿವಸ ಮುಂದುವರಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಹರಯೇ ನಮಃ. ಪ್ರಸಾದ ಪ್ರಸಾದ.